ಓಂ ಗಣಾನಾಂ ತ್ವಾ ಗಣಪತಿಗುಂ ಅವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವಂ. ಓಂ ಮಹಾಗಣಾಧಿಪತಯೇ ನಮಃ. ಸಮಸ್ತ ನಾಡಿನ ಜನತೆಯು ಜ್ಯೋತಿಷ್ಯ ಅಭಿಮಾನಿಗಳಿಗೂ ನಮಸ್ಕಾರಗಳು. ಮೇಷರಾಶಿ ಭವಿಷ್ಯ. ವ್ಯಾಪಾರ ವ್ಯವಹಾರದಲ್ಲಿ ನಿಮಗೆ ಶುಭ ಲಾಭ ಉಂಟಾಗುವುದು. ಗುರುಗಳ ಅನುಗ್ರಹವಿರುತ್ತದೆ. ತಾಳ್ಮೆಯಿಂದ ಕೆಲಸ ಮಾಡಿದರೆ ಭೂಮಿ ಸಂಬಂಧವಾಗಿ ಅನುಕೂಲವಾಗುವುದು. ಅದೃಷ್ಟ ಸಂಖ್ಯೆ 9. ವೃಷಭ ರಾಶಿ ಭವಿಷ್ಯ. ವ್ಯವಹಾರಗಳಲ್ಲಿ ಏರಿಳಿತಗಳು ಉಂಟಾಗುತ್ತವೆ. ಅನೇಕ ಪ್ರಮುಖ ವಿಷಯಗಳಲ್ಲಿ ತೊಂದರೆ ಉಂಟು. ಸ್ತ್ರೀಯರಿಗೆ ಕಣ್ಣುಗಳು ಮತ್ತು ತಲೆಯ ಬಾಧೆಯು ಉಂಟಾಗುತ್ತದೆ. ಅದೃಷ್ಟ ಸಂಖ್ಯೆ 4. ಮಿಥುನ ರಾಶಿ ಭವಿಷ್ಯ. ರಾಜಕೀಯಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಸಾಧನೆ ಇದ್ದರೂ ಸಹ ಸರ್ಕಾರದ ಅಧಿಕಾರಿಗಳಿಂದ ತೊಂದರೆ ಆಗುವುದು. ವಿದ್ಯಾರ್ಥಿಗಳು ಓದಿನ ಕಡೆ ಗಮನ ಹರಿಸಬೇಕು. ಅದೃಷ್ಟ ಸಂಖ್ಯೆ 8. ಕರ್ಕಾಟಕ ರಾಶಿ ಭವಿಷ್ಯ. ವಿಶೇಷವಾದಂಥ ಕೆಲಸ ಮಾಡುವಾಗ ಸ್ನೇಹಿತರ ಜೊತೆ ಸೂಕ್ಷ್ಮ ರೀತಿಯಲ್ಲಿ ವರ್ತಿಸಬೇಕು. ಹೆಣ್ಣು ಮಕ್ಕಳು ಸಂಚಾರ ಮಾಡುವಾಗ ತಾಳ್ಮೆಯಿಂದ ಇರಬೇಕು. ವಾಹನದಲ್ಲಿ ತೊಂದರೆ ಇರುತ್ತದೆ. ಅದೃಷ್ಟ ಸಂಖ್ಯೆ 7. ಸಿಂಹರಾಶಿ ಭವಿಷ್ಯ. ಕಾರ್ಮಿಕರುಗಳು ತಮ್ಮ ಹಿರಿಯರ ಜೊತೆ ಸಾಕಷ್ಟು ಹೊಂದಾಣಿಕೆಯಿಂದ ಕೆಲಸ ಮಾಡಿದರೆ ಒಳ್ಳೆಯದು. ಅಧಿಕಾರಿಗಳಿಗೆ ತಾತ್ಕಾಲಿಕವಾದಂಥ ಅನುಕೂಲ ಉಂಟು. ಅದೃಷ್ಟ ಸಂಖ್ಯೆ 3. ಕನ್ಯಾ ರಾಶಿ ಭವಿಷ್ಯ. ಮನಸ್ಸಿನ ಮೇಲೆ ಹಲವು ನಿರೀಕ್ಷೆಗಳು ಉಂಟಾಗುತ್ತವೆ. ಅವುಗಳ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು. ಅವಿವಾಹಿತರಿಗೆ ವಿವಾಹ ಯೋಗವು ಉಂಟಾಗುವ ಸಾಧ್ಯತೆಯುಂಟು. ಅದೃಷ್ಟ ಸಂಖ್ಯೆ 2. ತುಲಾರಾಶಿ ಭವಿಷ್ಯ. ಕೆಲಸಗಳ ರೂಪಾಂತರಗಳನ್ನು ಮಾಡುವಿರಿ. ನಿಮಗೆ ಒಳ್ಳೆಯ ಅವಕಾಶ ದೊರೆತಾಗ ಅದನ್ನು ಉಪಯೋಗಿಸಿಕೊಳ್ಳುವುದು ಒಳ್ಳೆಯದು. ನಿಮ್ಮ ಧ್ಯೇಯ ಚೆನ್ನಾಗಿರುತ್ತದೆ. ಅದೃಷ್ಟ ಸಂಖ್ಯೆ 6. ವೃಶ್ಚಿಕ ರಾಶಿ ಭವಿಷ್ಯ. ಬ್ಯಾಂಕುಗಳ ವ್ಯವಹಾರದಲ್ಲಿ ನೀವು ಹಲವಾರು ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡಿರುವಿರಿ. ಆರೋಗ್ಯದ ಬಗ್ಗೆ ಗಮನ ಹರಿಸಿದರೆ ತುಂಬ ಒಳ್ಳೆಯದು. ಅದೃಷ್ಟ ಸಂಖ್ಯೆ 7. ಧನುಸು ರಾಶಿ ಭವಿಷ್ಯ. ಬೇರೆಯವರ ಸಲಹೆಗಳನ್ನು ಪಡೆಯುವಿರಿ, ಆದರೆ ಅವುಗಳನ್ನು ಸಾರ್ಥಕಗೊಳಿಸಿಕೊಳ್ಳುವುದಿಲ್ಲ. ಉತ್ತಮ ಶಿಕ್ಷಣದಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡುತ್ತಿರುವವರಿಗೆ ಒಳ್ಳೆಯದು. ಮಕರ ರಾಶಿ ಭವಿಷ್ಯ. ಉದ್ಯೋಗಾವಕಾಶಗಳನ್ನು ಹೊಂದಿಕೊಳ್ಳುತ್ತಿರುವ ನಿರುದ್ಯೋಗಿಗಳಿಗೆ ಅನುಕೂಲ ಉಂಟು. ಕೆಲಸದಲ್ಲಿ ಶ್ರಮಪಟ್ಟವರಿಗೆ ಸನ್ಮಾನ ಪಾರಿತೋಷಗಳು ಉಂಟಾಗುತ್ತವೆ. ಅದೃಷ್ಟ ಸಂಖ್ಯೆ 5. ಕುಂಭರಾಶಿ ಭವಿಷ್ಯ. ವ್ಯವಹಾರದಲ್ಲಿ ಜೊತೆಯವರ ಜೊತೆ ಪಾಲುಗಳನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ವಿವಾಹೇತರ ಕುಟುಂಬಗಳಲ್ಲಿ ಮನಸ್ತಾಪಗಳು ನಡೆಯುತ್ತವೆ, ಅವನ್ನು ಸರಿ ಮಾಡಿಕೊಳ್ಳಿ. ಅದೃಷ್ಟ ಸಂಖ್ಯೆ 8. ಮೀನರಾಶಿ ಭವಿಷ್ಯ. ಒಂದು ಜಾಗದಿಂದ ಮತ್ತೊಂದು ಜಾಗದಲ್ಲಿ ವ್ಯಾಪಾರ ಮಾಡುವುದನ್ನು ಪ್ರಯತ್ನಿಸುವಿರಿ, ಆದರೆ ನಿಮ್ಮ ದೈವ ಬಲದಿಂದ ಕೆಲಸವು ನಡೆಯುತ್ತದೆ. ಉದಾಸೀನರಾಗಬೇಡಿರಿ. ಅದೃಷ್ಟ ಸಂಖ್ಯೆ 3. ಜೈ ಶ್ರೀ ಮಾತಾ ವನ್ನಾದೇವಿ.